Hi friends, welcome back to our YouTube channel ಸುಷ್ಮಾ ಚಂದು ವ್ಲಾಗ್ಸ್ ಮಂಡ್ಯ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇಲ್ಲಿ ನಾನು ಪಾಲಕ್ ಕರಿನ ಮಾಡ್ತಾಯಿದ್ದೀನಿ. ಪಾಲಕ್ ಕರಿನ ತುಂಬ ವೆರೈಟೀಸಲ್ಲಿ ಮಾಡ್ಬೋದು. ಪನ್ನೀರ್ ಹಾಕಿ ಮಾಡ್ಬೋದು, ಆಲೂಗಡ್ಡೆ ಹಾಕಿ ಮಾಡ್ಬೋದು, ಮೊಟ್ಟೆ ಹಾಕಿ ಮಾಡ್ಬೋದು. ಈ ಥರ ತುಂಬ ವೆರೈಟೀಸ್ಗಳಲ್ಲೂ ಕೂಡ ಮಾಡ್ಬೋದು. ನಾನಿಲ್ಲಿ ಮೊಟ್ಟೆನ ಬೇಯಿಸ್ಕೊಂಡು ನಾನಿಲ್ಲಿ ಪಾಲಕ್ ಕರಿನ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಪಾಲಕ್ ಕರಿಗೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಾಗೂ ತೆಂಗಿನಕಾಯಿ ತುರಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಪಾಲಕ್ ಸೊಪ್ಪು ಇದಿಷ್ಟನ್ನು ಹಾಕಿ ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಅದು ನೀರಿನಂಶ ಎಲ್ಲ ಸ್ವಲ್ಪ ಹಿಂಗೆ ಸೊಪ್ಪು ಎಲ್ಲ ಸ್ವಲ್ಪ ಫ್ರೈ ಆಗೋ ತನಕ ಅದನ್ನು ಮಾಡಿಕೊಂಡು ಅದನ್ನು ಸ್ವಲ್ಪ ರುಬ್ಕೊಳ್ಳೋದಕ್ಕೋಸ್ಕರ ತಣ್ಣಗಾಗಲಿ ಅಂತ ಸಪ್ರೇಟು ಎತ್ತಿಟ್ಕೊತಿದ್ದೀನಿ. ಹಾಗೆ ಇಲ್ಲಿ ಮೊಟ್ಟೆನೂ ಕೂಡ ನಾನು ಬೇಯಲಿಕ್ಕೆ ಇಡ್ತಿದ್ದೀನಿ. ಮೊಟ್ಟೆ ಬೇಯಿಸ್ಕೊಂಡಿದ್ದಾಗಿದ್ಮೇಲೆ ನಾನು ಅದನ್ನು ಸೊಪ್ಪು ತಣ್ಣಗಾಗಿತ್ತು ಅಂಥೇಳಿ ಅದನ್ನು ರುಬ್ಕೊಂಡೆ. ಅದನ್ನು ರುಬ್ಕೊಂಡಾದಮೇಲೆ ನಾನಿಲ್ಲಿ ಅದೇ ಪಾನ್ಗೆ ಇನ್ನೂ ಸ್ವಲ್ಪ ಎಣ್ಣೆನ ಹಾಕಿ ಹಾಗೆ ಒಂದು ಈರುಳ್ಳಿನ ಫ್ರೈ ಮಾಡಾಕಿ ಸ್ವಲ್ಪ ಜೀರಿಗೆ ಕಾಳನ್ನ ಹಾಕಿ ಅದು ರುಬ್ಬಿದಂಥ ಮಸಾಲೆನ ಹಾಕಿ ಸ್ವಲ್ಪ ಒಂದು 2-3 ಮಿನಿಟ್ಸು ಅದೇ ಮಸಾಲೆನ ನೀರು ಹಾಕ್ತಾನೆ ಫ್ರೈ ಮಾಡ್ಕೊತೀನಿ. ಅದು ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಜಾರಲ್ಲಿ ರುಬ್ಬಿರ್ತೀನಲ್ಲ, ಆ ಜಾರನ್ನ ಸ್ವಲ್ಪ ಜಾರಲ್ಲಿರುವಂಥದ್ದನ್ನ ಹಾಕಿ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಈ ಪಾಲಕ್ ಕರಿಗೆ ಹಾಕ್ಬಿಟ್ಟು ಹಾಗೆ 1-2 ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕಿ ಹಾಗೆ ಆ ಪಾಲಕ್ ಕರಿಗೆ ಬೇಕಾಗಿರುವಂಥ ಸಾಲ್ಟನ್ನ ಹಾಕ್ಬಿಟ್ಟು ನಾನಿಲ್ಲಿ ಅದನ್ನು ಕೂಡ ಚೆನ್ನಾಗಿ ಕುದಿಲಿಕ್ಕೆ ಇಟ್ಕೊತೀನಿ. ಜಸ್ಟ್ ಇದನ್ನು ಮಾಡೋಕ್ಕೆ ಒಂದು 20 ಮಿನಿಟ್ಸು ಸಾಕಾಗುತ್ತೆ. ಹಾಗೆ ಇಲ್ಲಿದ್ದು ಪಾಲಕ್ ಕರಿ ನೋಡ್ಬೋದು, ಸುತ್ತ ಎಣ್ಣೆ ಬಿಟ್ಕೊಂಡಿತ್ತು. ಹಾಗೆ ಮೊಟ್ಟೆನ ಸ್ವಲ್ಪ ಡಿಫ್ರೆಂಟ್ ಅಂದರೆ ಸಣ್ಣ ಸಣ್ಣ ಸ್ಲೈಸಿಂಗ್ ಥರ ಮಾಡಿಕೊಂಡು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸ್ಲೈಸ್ ಥರ ಮಾಡಿಕೊಂಡು ಮೊಟ್ಟೆ ಹಾಕಿ ಒಂದು 2 ಮಿನಿಟ್ಸ್ವರೆಗೆ ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೊಂಡ್ರೆ ನಮ್ಮ ಎಗ್ ಪಾಲಕ್ ಕರಿ ರೆಡಿಯಾಗುತ್ತೆ. ನಾನಿಲ್ಲಿ ದೋಸೆನ ಹಾಕ್ಕೊಡ್ತಾಯಿದ್ದೀನಿ. ದೋಸೆ ಯಾಕೋ ಫಸ್ಟು ಹೇಳಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅರ್ಧ ಈರುಳ್ಳಿನ ಕಟ್ ಮಾಡಿಕೊಂಡು ಆ ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಈರುಳ್ಳಿನಲ್ಲಿ ತಿಕ್ಕಿದ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ದೋಸೆ ಹಾಳಾಗಲ್ಲ. ಹಾಗಾಗಿ ನಾನು ಕೂಡ ಅದೇ ಟಿಪ್ಸ್ನ ಫಾಲೋ ಮಾಡ್ತೀನಿ. ಒಂದು 3-4 ದೋಸೆ ಹಾಕಾದ್ಮೇಲೆ ಅದನ್ನು ಹಾಕಿ ಆ ಥರ ಈರುಳ್ಳಿನಲ್ಲಿ ತಿಕ್ಕಿ ನಾನು ಕೂಡ ಮಾಡ್ತೀನಿ. ಹಾಗೆ ಮತ್ತು ಮಧ್ಯಾಹ್ನ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ಕಾಳುಗಳಿದ್ದು ಹುರುಳಿಕಾಳು, ತಗಣಿಕಾಳು ಹಾಗೆ ಅವರೆಕಾಳು ಇವು ಮೂರನ್ನು ಹಾಕಿ ಹುಳಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಫ್ರಿಡ್ಜ್ ಕ್ಲೀನ್ ಮಾಡೋದಿತ್ತು, ಎಲ್ಲ ಒಂದೊಂದೇ ತರಕಾರಿಗಳಿದ್ವು. ಹಾಗಾಗಿ ತರಕಾರಿ ಅವತ್ತು ಬುಧವಾರ ಆಗಿದ್ದರಿಂದ ಸಂತೆಯಿಂದ ತರಕಾರಿ ತರಬೇಕಲ್ಲ ಅಂತೇಳಿ ಉಳಿದಿದ್ದಂಥ ತರಕಾರಿಗಳನ್ನೂ ಕೂಡ ಹಾಕಿ ಇದ್ರ ಜೊತೆಗೆ ಆಲೂಗಡ್ಡೆ, ಬೀನಿಸ್ ಹಾಗೂ ಕ್ಯಾರೆಟ್, ಒಂದು ಗೆಡ್ಡೆಕೋಸನ್ನ ಹಾಕಿ ಅದ್ರ ಜೊತೆಗೇ ಹಾಕಿ ಕಾಳು ಹುಳಿನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಟೊಮೊಟೊ, ತೆಂಗಿನಕಾಯಿ ತುರಿ ಹಾಗೆ ಖಾರದ ಪುಡಿ ಇದಿಷ್ಟನ್ನು ರುಬ್ಕೊಂಡು ಮಾಡ್ತಾಯಿದ್ದೀನಿ. ಸಾಂಬಾರಂತೂ ಸ್ವಲ್ಪ ಹುಳಿಯಾಗಿ ಒಳ್ಳೆ ಸ್ಪೈಸಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಆ ಮಸಾಲೆನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ನಾನು ಸಾಂಬಾರು ನಮ್ಮನೆಗೆ ಎಷ್ಟು ಬೇಕು ಅಂತ ಸಾಂಬಾರನ್ನ ನೋಡಿಕೊಂಡು ಮಾಡ್ಕೊತಿದ್ದೀನಿ. ಅವತ್ತು ಸ್ವಲ್ಪ ಸಾಂಬಾರು ಜಾಸ್ತಿನೇ ಮಾಡಿದೆ, ಏಕೆ ಅಂತಂದರೆ ನಮ್ಮ ಮನೆ ಪಕ್ಕನೇ ಒಬ್ಬರು ಸಾವಾಗಿತ್ತು. ಊಟಕ್ಕೆ ಬರ್ತಾರೆ ಅಂತ ಹೇಳಿಬಿಟ್ಟು ಅಮ್ಮ ಸಾಂಬಾರು ಮಾಡು ಅಂತ ಹೇಳಿದ್ರು ಜಾಸ್ತಿನ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಸಾಂಬಾರು ಮಾಡಿದ್ದೆ. ಹಾಗೆ ಅವ್ರ ಅಪ್ಪ ಸ್ವಲ್ಪ ಲೇಟಾಗಿ ಬಂದರು ಊಟಕ್ಕೆ. ನನ್ನ ಮಗನ ಕೈಲಿ ದೋಸೆ ಹಾಕ್ಕೊಟ್ರೆ ಚಿಕ್ಕವನು ತಗೊಂಡೋಗ್ಬಿಟ್ಟು ಅವನು ಒಳ್ಳೆ ಕ್ಯೂಟಾಗಿ ತಗೊಂಡೋಗಿ ಕೊಡ್ತಾನೆ. ಮತ್ತು ನಮ್ಮ ಮನೆಯವರು ಫಿಶ್ ತಗೊಂಡು ಬಂದಿದ್ದರು ಸಂಜೆ. ದೊಡ್ಡ ಮೀನು ಇದು. ಹಾಗೆ ಇದು ಒಂದು ಎಷ್ಟು ದಪ್ಪಕ್ಕಿತ್ತು ಅಂತ. ಆಮೇಲೆ ಇನ್ನೂ ಸ್ವಲ್ಪ ಅದು ಜೀವ ಇತ್ತು ಅದಕ್ಕೆ, ಹಾಗಾಗಿ ಅದನ್ನು ಒಂದು ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ. ಹಾಗೆ ಫಿಶ್ ಕಬಾಬ್ ಮಾಡು ಅಂತ ಹೇಳಿದ್ರು. ಸ್ವಲ್ಪ ಸಾಂಬಾರು ತಲೆ ಮತ್ತು ಬಾಲದ ತುದಿಗಳನ್ನ ಸಾಂಬಾರು ಮಾಡಿಕೊಂಡು ಮಧ್ಯದ ಪೀಸ್ಗಳನ್ನ ಕಬಾಬ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕಬಾಬ್ಗೆ ನಾನಿಲ್ಲಿ ಫಿಶ್ ಕಬಾಬ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಮೊಟ್ಟೆ ಮತ್ತು ಸ್ವಲ್ಪ ಸಾಲ್ಟು, ಹಾಗೆ ರೆಡ್ ಚಿಲ್ಲಿ ಪೌಡರು ಮತ್ತು
ಸ್ವಲ್ಪ ನಿಂಬೆಹಣ್ಣು, ಒಂದು ಅರ್ಧ ದಪ್ಪದು ನಿಂಬೆಹಣ್ಣು ಇತ್ತು, ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕಿ ಅದನ್ನು ನಾನು ನೀರು ಹಾಕಿಲ್ಲ, ಇಲ್ಲಿ ಮೊಟ್ಟೆ ಮತ್ತು ನಿಂಬೆಹಣ್ಣಿನ ರಸದಿಂದನೇ ಕಲಿಸ್ಕೊಂಡು ಈ ಥರ ಮ್ಯಾರಿನೇಟ್ ಮಾಡಿ ಇಡ್ತಾಯಿದ್ದೀನಿ. ಸೊ ಇಲ್ಲಿ 1 kg ಫಿಶ್ ಇದೆ ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ 2 ಮಸಾಲೆಗಳನ್ನ ತಗೊಂಡಿದ್ದೀನಿ. ಸೊ ನಾನು ಮೀನು ಸಾಂಬಾರು ರೆಸಿಪಿನ ಆಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಸಿಂಪಲ್ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ತೆಂಗಿನಕಾಯಿ ತುರಿ, ಟೊಮೊಟೊ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಇದಿಷ್ಟು, ಹಾಗೆ ಸ್ವಲ್ಪ ಜೀರಿಗೆ, ಇದಿಷ್ಟನ್ನ ಮಾತ್ರ ಹಾಕಿ ನಾನಿಲ್ಲಿ ಮೀನು ಸಾಂಬಾರಿಗೆ ಹಾಗೆ ಸಾಂಬಾರು ಪೌಡರ್ ಇದಿಷ್ಟನ್ನ ಹಾಕ್ಕೊಂಡು ನಾನಿಲ್ಲಿ ರುಬ್ಕೊಂಡು ಅದನ್ನು ಪೇಸ್ಟ್ ಮಾಡಿಕೊಂಡು ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಿದ್ದೀನಿ. ಸೊ ಮೀನು ಸಾರು ತುಂಬ ಈಸಿ, ನಾನು ಹಿಂದೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ನಾನು ಹಿಂದೆ ವ್ಲಾಗ್ನ ಚೆಕ್ ಮಾಡಿ, ಅದರಲ್ಲಿ ರೆಸಿಪಿ ಸಿಗುತ್ತೆ. ಸೊ ಹೀಗೆ ಸಾಂಬಾರು ಕೂಡ ಅವತ್ತು ಸಾಂಬಾರು ತುಂಬ ಚೆನ್ನಾಗಿತ್ತು. ತುಂಬ ಕರೆಂಟ್ ಇಲ್ಲದೆ ಲೇಟಾಗಿದ್ದರಿಂದ ನನ್ನ ಕಿಚನ್ ನೋಡ್ಬೋದು. ನನಗೆ ನೋಡ್ತಾಯಿದ್ರೆ ಅವಾಗ ನನ್ನ ಮಗನೂ ಕೂಡ ಸ್ವಲ್ಪ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಏನು ಕೆಲಸ ಮಾಡೋಕ್ಕೂ ಒಂಥರ ಹಿಂಸೆ ಅಂತ ಅನಿಸ್ಬಿಡುತ್ತೆ. ಸಂತೆಯಿಂದ ತರಕಾರಿ ತಂದಿದ್ದು ಅಲ್ಲೇ ಇತ್ತು, ಎಲ್ಲ ಅಲ್ಲಲ್ಲೇ ಬಿಟ್ಟು ಅಡುಗೆನ ಮಾಡ್ತಾಯಿದ್ದೆ. ಯಾಕೆಂದರೆ ಸ್ವಲ್ಪ ಕರೆಂಟ್ ಇಲ್ದೇ ಎಲ್ಲ ರುಬ್ಬಕ್ಕೆ ಮಾಡೋಕ್ಕಾಗಿ ಸ್ವಲ್ಪ ಲೇಟೇ ಆಗಿಬಿಟ್ಟಿತ್ತು. ಹಾಗಾಗಿ ಫಸ್ಟು ಅಡುಗೆ ಮಾಡಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆನ ಮಾಡಿದೆ. ಮೀನು ಸಾಂಬಾರು ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅಂದಮೇಲೆ ಮೀನನ್ನು ಹಾಕ್ಬಿಟ್ಟು ಒಂದು 5 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಕು, ಫಿಶ್ಶು ಅದು ಬೇಗ ಬೆಂದೋಗುತ್ತೆ. ಹಾಗೆ ಇಲ್ಲಿ ಕಬಾಬ್ನ ನನ್ನ ಮಗನಿಗೆ ನಾನು ಊಟ ಮಾಡಿಸ್ತಿದ್ದರಿಂದ ನಮ್ಮ ಮನೆಯವರೇ ಕಬಾಬ್ನ ಬೇಯಿಸ್ತಾಯಿದ್ರು, ನಾನೇ ಬೇಯಿಸ್ತೀನಿ ಅಂತೇಳಿ. ಈ ಥರ ಆಯಿಲ್ ಡೀಪ್ ಫ್ರೈ ಏನಾದರೂ ಇದ್ದರೆ ಅದನ್ನು ನಮ್ಮ ಯಜಮಾನ್ರೇ ಮಾಡೋಕ್ಕೆ ಬರ್ತಾರೆ. ಅವರು ಒಂಥರ ಈ ಥರದ್ದನ್ನ ಮಾಡೋದು ಅಂದರೆ ಇಷ್ಟ, ಹೆಲ್ಪ್ ಮಾಡಿಕೊಡ್ತಾರೆ. ಹಾಗಂತ ಹೆಲ್ಪ್ ಮಾಡಲ್ಲ ಅಂತೇನಿಲ್ಲ, ಮಾಡಿಕೊಡ್ತಾರೆ. ಮತ್ತು ನೆಕ್ಸ್ಟ್ ಡೇ ನನ್ನ ವ್ಲಾಗು ಫಿಶ್ ಎಲ್ಲ ಮಾಡಿದ್ದು ಎಲ್ಲ. ಹಾಗೆ ಶಿವರಾತ್ರಿ ಹಬ್ಬ ಕೂಡ ಇರೋದ್ರಿಂದ ಸ್ವಲ್ಪ ಕಿಚನ್ನೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಸೊ ಕಿಚನ್ ಒಂದು ಉಳ್ಕೊಂಡಿತ್ತು. ಸೊ ಹಾಗಾಗಿ ಮತ್ತೆ ಬೆಳಗ್ಗೆ ಕಿಚನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಿಚನ್ನ ಕ್ಲೀನ್ ಮಾಡ್ಕೊತಿದ್ದೆ. ನನ್ನ ಮಗುನ ನಮ್ಮ ಅತ್ತೆ ನೋಡ್ಕೊತಿದ್ರು ಹೊರ್ಗಡೆ. ಹಾಗಾಗಿ ನಾನಿಲ್ಲಿ ಕಿಚನ್ನ ಕ್ಲೀನ್ ಮಾಡ್ಕೊಂಡೆ. ಹಾಗೆ ಬಟ್ಟೆಗಳು ಕೂಡ ಇದ್ದವು ಅಂತೇಳಿ ಬೆಡ್ಶೀಟ್ಗಳು ಎಲ್ಲನೂ ಕೂಡ ಹಾಕಿ ವಾಶ್ ಮಾಡಿ ಅದನ್ನೆಲ್ಲ ಎತ್ತಿಟ್ಟಾಯಿತು. ಮತ್ತು ಅವ್ನು ಊಟ ಮಾಡಿಸಿ ಅವನನ್ನು ಮಲಗಿಸಾದ್ಮೇಲೆ ನಾನು ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಹೇಳಿ ಬಂದೆ. ಸೊ ಫ್ರಿಜ್ನ ತುಂಬ ದಿವಸ ಯಾಕೆಂದರೆ ಸಂಕ್ರಾಂತಿ ಹಬ್ಬದಲ್ಲಿ ಕ್ಲೀನ್ ಮಾಡಿದ್ದು. ಸೊ ಒಬ್ಬರಾದ್ಮೇಲೆ ಒಬ್ಬರು ಸ್ವಲ್ಪ ಮನೆಯಲ್ಲಿ ಹುಷಾರು ತಪ್ತಾನೇ ಇದ್ವಿ. ಮಕ್ಕಳು ಆದಮೇಲೆ ನಾನು ಸ್ವಲ್ಪ ಎಲ್ಲ ಈಗ ಹುಷಾರು ತಪ್ಪಿದ್ದರಿಂದ ನನಗೆ ಫ್ರಿಜ್ ಕ್ಲೀನ್ ಮಾಡ್ಕೊಳಕ್ಕಾಗಿರಲಿಲ್ಲ. ನನ್ನ ಮಗನ ಮಲಗಿಸ್ಬಿಟ್ಟು ಕ್ಲೀನ್ ಮಾಡಬೇಕು. ಅವನು ಒಂಚೂರು ಫ್ರಿಜ್ಜಲ್ಲಿ ಏನಾದರೂ ತಗೊಳ್ಬೇಕಾದ್ರೇ ಬಿಡೋಲ್ಲ, ಇನ್ನು ಕ್ಲೀನ್ ಮಾಡುವಷ್ಟೆಲ್ಲ ಅವನು ಎದ್ದಿದ್ರೆ ಆಗೋಲ್ಲ ಅಂಥೇಳಿ ಅವನನ್ನು ಮಲಗಿಸ್ಬಿಟ್ಟು, ಮನೆಯಲ್ಲೂ ಕೂಡ ಯಾರೂ ಇರಲಿಲ್ಲ, ಯಾರೋ ನಮ್ಮನೆ ಪಕ್ಕ ಒಬ್ಬರು ಅಜ್ಜಿ ಸಾವಾಗಿತ್ತು ಅಂಥೇಳಿ ಅಲ್ಲಿಗೆ ಹೋಗಿದ್ರು. ಸೊ ನಾನು ಅಷ್ಟರಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅವ್ರು ಬರೋಷ್ಟರಲ್ಲಿ ಅಂದ್ಬಿಟ್ಟು ಫ್ರಿಜ್ ಒಳಗಿರೋ ಸಾಮಾನೆಲ್ಲ ತೆಗೆದಿಟ್ಟು ಸ್ವಲ್ಪ ಡೀಪ್ ಕ್ಲೀನೇ ಮಾಡಿದೆ ಫ್ರಿಜ್ನ ಅಂತ ಹೇಳ್ಬೋದು. ಸೊ ನಂಗೆ ಏನಂತಂದರೆ ನೀಟಾಗಿರಬೇಕು, ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಿರ್ತೀನಿ. ಸೊ ಒಂದು ಚೂರು ಕೂಡ ಗಲೀಜು ಮಾಡಲ್ಲ, ಗಲೀಜಾಗಿ ಇಟ್ಕೊಳ್ಳಲ್ಲ. ನನಗೆ ಅದು ಇಷ್ಟ ಆಗಲ್ಲ ಅಂತ ಹೇಳ್ಬೋದು. ಯಾಕೆಂತಂದರೆ ನಾವು ಅಷ್ಟು ದುಡ್ಡು ಕೊಟ್ಟು ನಾವು ಅದನ್ನು ತುಂಬ ಇಷ್ಟಪಟ್ಟು ಪರ್ಚೇಸ್ ಮಾಡ್ಕೊಂಡು ಬಂದಿರ್ತೀವಿ. ಅದನ್ನು ಹೆಂಗೆಂಗೋ ಇಟ್ಕೊಂಡ್ರೆ ಅದು ಹಾಳಾಗೋ ಚಾನ್ಸಸ್ಸು ಕೂಡ ಇರುತ್ತೆ. ಹಾಗಾಗಿ ಸೊ ಆದಷ್ಟು ನಾನು ಯಾವುದೇ ಒಂದು ವಸ್ತುವಲ್ಲಿ ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ಅದನ್ನು ನಾವು ಮನೆಗೆ ಇಷ್ಟಪಟ್ಟು ತಂದಮೇಲೆ ಸೊ ಅದನ್ನು ನಾವು ನೀಟಾಗಿ ಇಟ್ಕೊಬೇಕು ಅಂತ ಅನ್ನೋದು ನನ್ನ ಒಂದು ಅದು ಏನಂತ ಹೇಳ್ಬೋದು, ನನ್ನೊಂದು ಪಾಲಿಸಿ ಅಂತಲೇ ಹೇಳ್ಬೋದು. ಸೊ ಈಗ ಫ್ರಿಜ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಾಗೆ ಚಿಕ್ಕದಾಗಿ ಒಂದು ಫ್ರಿಜ್ ಟೂರ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನಮ್ಮ ಕಿಚನ್ಗೆ ಎಂಟ್ರಾಗ್ತಿದ್ದಂಗೆ ಇಲ್ಲಿ ಸೈಡಲ್ಲಿ ಒಂದು ಸ್ಪೇಸ್ ಇದೆ. ಸೊ ಅಲ್ಲಿ ನಾವು ಫ್ರಿಜ್ನ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಅದು ಫ್ರಿಜ್ಗೋಸ್ಕರನೇ ಫ್ರಿಜ್ ಪಾಯಿಂಟ್ ಅಂತಲೇ ಬಿಡಿಸಿದ್ರು. ಆ ಫ್ರಿಜ್ ಮೇಲ್ಗಡೆ ಒಂದು ಬುದ್ಧಂದು ಒಂದು ವಿಗ್ರಹ ಇಟ್ಟಿದ್ದೀವಿ. ಹಾಗೆ ಅದು ಏನಂತಾರೆ ಕರೆಂಟು, ಅದ್ರ ಹೆಸ್ರು ಗೊತ್ತಾಗ್ತಿಲ್ಲ ನನಗೆ, ಅದು ಒಂದು ಫ್ಲವರು, ಅದು ಇಷ್ಟು ಇಟ್ಟಿರ್ತೀನಿ ನಾನು ಅಷ್ಟೇ. ಸಿಕ್ಕಿದ್ದೆಲ್ಲ ಫ್ರಿಜ್ ಮೇಲೆ ಒಂದೊಂದು ಸಲ ನಿಮಗೆ ತೋರಿಸ್ತೀನಿ ಇನ್ನೊಂದು ಸಲ ಯಾವಾಗಲಾದ್ರು
ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಯಾವುದೇ ಒಂದು ವಸ್ತುನ ಕ್ಲೀನ್ ಮಾಡಿದ ಒಂದು 5 ನಿಮಿಷ ಅಷ್ಟೇ ನೀಟಾಗಿರೋದು. ಮತ್ತು ಮಕ್ಕಳಿರೋ ಮನೇಲಂತೂ, ನಮ್ಮ ಮನೇಲಂತೂ ನನಗೂ ಎತ್ತಿ ಎತ್ತಿ ಎಷ್ಟೊಂದು ಆಟ ಸಾಮಾನುಗಳನ್ನ ನಾನು ಎಸೆದೇ ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು, ಎತ್ತಿಡೋಕ್ಕಾಗ್ದೇ. ಸೊ ಮಕ್ಕಳಿರೋ ಮನೆ ಹಂಗೇ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ದೊಡ್ಡವರಾಗೋವರೆಗೆ ನಾವೇ ಹೆಂಗೋ ಸಹಿಸ್ಕೊಬೇಕು ಇದನ್ನು. ಸೊ ಇಲ್ಲಿ ಮೇಲ್ಗಡೆ ನಾನು ಇಂಗು ಮತ್ತು ಹಾಗೆ ನಮ್ಮ ಮನೇಲಿ ಕಾಫಿಗೆ ಬಿಸ್ಕೆಟ್ ತಗೊತಾರೆ. ಸೊ ಈಸಿಯಾಗಿ ಬಿಸ್ಕೆಟು ಮತ್ತು ಒಣಶುಂಠಿ ಪೌಡರ್ನ ಇಟ್ಕೊಂಡಿದ್ದೀನಿ. ಸೊ ಅಲ್ಲಿ ಮೆಡಿಸಿನ್ ಕಿಟ್ ಇಡುವಂಥದ್ದು. ಸೊ ಅಲ್ಲಿ ನಮ್ಮ ಮನೆಯಲ್ಲಿ ಟಚ್ ವುಡ್ ಯಾರೂ ಆ ಥರ ಮೆಡಿಸಿನ್ ತಗೊಳ್ಳದೇ ಇರೋದ್ರಿಂದ ಸೊ ಅಲ್ಲಿ ನಾನು ನೈಲ್ ಪಾಲಿಶ್ ಕಲೆಕ್ಷನ್ನ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 3-in-1 ಬಾಕ್ಸಲ್ಲಿ ನಾನು ಧನಿಯಾ ಪೌಡರ್ ಹಾಗೆ ಚಿಲ್ಲಿ ಪೌಡರ್. ಸೊ ನಾನು ಆದಷ್ಟು ನಮ್ಮ ಮನೆಯಲ್ಲಿ ಹೋಮ್ ಮೇಡ್ ಪೌಡರ್ಸ್ನೇ ಯೂಸ್ ಮಾಡೋದು ಅಂತಲೇ ಹೇಳ್ಬೋದು. ಆರ್ಟಿಫಿಷಿಯಲ್ ಪೌಡರ್ಸ್ನ ಯಾವುದನ್ನು ಯೂಸ್ ಮಾಡ್ತಿಲ್ಲ. ಈಗ ಮೊದಲು ಸ್ವಲ್ಪ ಯೂಸ್ ಮಾಡ್ತಿದ್ದೆ, ಈಗ ಯೂಸ್ ಮಾಡ್ತಿಲ್ಲ. ಸೊ ಇಲ್ಲಿ ನಾನಿಲ್ಲಿ ಎಲ್ಲ ಪೌಡರ್ಸ್ಗಳು ಏನಂದರೆ ಪುಳಿಯೋಗರೆ ಪೌಡರ್, ವಾಂಗಿಬಾತ್ ಪೌಡರ್, ಬಿಸಿಬೇಳೆಬಾತ್ ಪೌಡರ್, ರಸಮ್ ಪೌಡರ್, ಇಷ್ಟು ಪೌಡ್ರನ್ನು ಕೂಡ ನಾನು ಮನೆಯಲ್ಲೇ ನಾನೇ ಮಾಡ್ಕೊತೀನಿ. ಸೊ ಧನಿಯಾ ಹಾಗೂ ಮೆಣಸಿನ್ಕಾಯಿ ಎಲ್ಲ ನಮ್ಮ ಮನೇಲಿ ತರಿಸ್ಕೊಂಡು ನಾನೇ ಪೌಡರ್ಸ್ಗಳನ್ನ ಮಾಡ್ಕೊತೀನಿ. ಸೊ ಹೊರಗಡೆ ಇನ್ಸ್ಟಂಟ್ ಪೌಡರ್ಸ್ನ ನಾನು ಯೂಸ್ ಮಾಡಲ್ಲ. ಹಾಗೆ ಇಲ್ಲಿ ಬಟಾಣಿ ಸ್ವಲ್ಪ ಹಾಗೆ ಬಿಳಿ ಎಳ್ಳನ್ನ ಇಟ್ಕೊಂಡಿದ್ದೀನಿ. ಸೊ ಪುಳಿಯೋಗರೆಗೋಸ್ಕರ ಬಳಸ್ತೀನಿ. ಹೊರಗಡೆ ಇಟ್ಟರೆ ಹುಳು ಆಗಿಬಿಡುತ್ತೆ ಬೇಗ ಅಂಥೇಳಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ, ರೇರಾಗಿ ಯೂಸ್ ಮಾಡೋದ್ರಿಂದ. ಹಾಗೆ ವಿನಿಗರ್, ಸೋಯಾ ಸಾಸ್, ಅದು ನನ್ನ ಮಗನಿಗೆ ಏನಾದರೂ ಹಾಗೆ ಡ್ರೈ ಆಗಿ ಏನಾದರೂ ಮಾಡಿಕೊಟ್ಟಾಗ, ಹಾಗೆ ಎಗ್ ರೈಸು ಫ್ರೈಡ್ ರೈಸ್ ಮಾಡಿದಾಗ ಹಾಕೋದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಐಸ್ ಪಾಯಿಂಟ್ ಇದೆ, ಅಲ್ಲಿ ಐಸ್ ಪಾಯಿಂಟ್ ಇಟ್ಟಿರ್ತೀವಿ. ಅಗಲ ತಂದಾಗ ಐಸ್ ಕ್ರೀಮ್ ಇಟ್ಟಿರ್ತೀವಿ. ಹಾಗೆ ಇಲ್ಲಿ ಹಾಲನ್ನ ಕೆನೆ, ನಾವು ಹಾಲನ್ನ ಕಾಯಿಸ್ಕೊಂಡು ನಮ್ಮ ಮನೇಲಿ ಹಸು ಇದೆ. ಸೊ ಹಾಗಾಗಿ ಸ್ವಲ್ಪ ಹಾಲನ್ನ ಎತ್ತಿಟ್ಕೊಂಡಿರ್ತೀವಿ, ಅದನ್ನು ಕಾಯಿಸಿ ಅದು ಆರಿದ್ಮೇಲೆ ಈ ಥರ ಕೆನೆನ ಇಟ್ಕೊಂಡು ಅದು 1 ವಾರ ಆದಮೇಲೆ ಅದನ್ನು ಸ್ವಲ್ಪ ಕಡಿದು ನಾವು ಬೆಣ್ಣೆನ ನಾವೇ ತೊಗೊಂಡು ತುಪ್ಪ ನಾವೇ ಮನೆಯಲ್ಲಿ ಕಾಯಿಸ್ಕೊತೀವಿ. ಸೊ ನಮ್ಮ ಮನೆಯಲ್ಲಿ ಅದು ನಮಗೆ ಸಾಕಾಗುತ್ತೆ. ಹಾಗೆ ಹಾಲು, ಮೊಸರು ನಾನು ಫ್ರಿಜ್ಜಲ್ಲಿ ಹೇಳ್ಬೇಕಂತ ಅಂದರೆ ನಾನು ಯಾವುದೇ ರೀತಿ ಸಾಂಬಾರಾಗಲಿ, ತಿನ್ನುವಂಥ ಐಟಮ್ಸ್ಗಳಾಗಲಿ, ಹಣ್ಣುಗಳಾಗಲಿ ಯಾವುದನ್ನು ಕೂಡ ಇಡಲ್ಲ. ಸೊ ಇಲ್ಲಿ ನಾನು ಇಡೋದೇನು ಅಂತಂದರೆ ನಿಂಬೆಹಣ್ಣು, ಶುಂಠಿ, ಈ ಸೊಪ್ಪುಗಳು, ತರಕಾರಿಗಳು, ಹಾಗೆ ಏನಾದರೂ ಈಗ ಜಾಸ್ತಿ ದೋಸೆ ಸಂಪಣ. ಏಕೆಂದರೆ ನನ್ನ ಮಗ ಚಿಕ್ಕವನಿಗೆ ರೈಸ್ ತಿನ್ನಲ್ಲ ಸ್ವಲ್ಪ, ಅವನು ಈ ಥರ ದೋಸೆ, ಇಡ್ಲಿ ಆ ಥರ ಆದರೆ ಸ್ವಲ್ಪ ತಿಂತಾನೆ. ಸೊ ಹಾಗಾಗಿ ನಾನು ಸ್ವಲ್ಪ ಅಂತಂದರೆ ಒಂದು 3 ಡೇಸ್ಗೆ ಆಗೋ ಥರ ಎಕ್ಸ್ಟ್ರಾ ಸ್ವಲ್ಪ ಮಾಡಿಟ್ಕೊಂಡಿರ್ತೀನಿ. ಹಾಗೇ ನೆನ್ನೆ ನೈಟು ನಾನು ಚಪಾತಿ ಸ್ವಲ್ಪ ನನ್ನ ಮಗನ ಜೊತೆ ಹೋಮ್ವರ್ಕ್ ಮಾತಾಡಿಸ್ತಾ ಜಾಸ್ತಿ ಕಲಿಸ್ಬಿಟ್ಟಿದ್ದೆ. ಹಾಗಾಗಿ ಅದೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಈ ಬಾಕ್ಸನ್ನು ನಾನು ನಮ್ಮ ಮಂಡ್ಯದಲ್ಲೇ ಇರುವಂಥ ವಿಶಾಲ್ ಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದೆ. ಸೊ ತುಂಬ ದಿವಸದಿಂದ ತಗೊಬೇಕು ನನ್ನ ಫ್ರಿಜ್ಗೆ ಅಂತ ಅಂದ್ಕೊಂಡು ಅಲ್ಲಿ ನೋಡಿ ತಗೊಂಡು ಬಂದಿದ್ದು. ಸೊ ತರಕಾರಿಗಳೆಲ್ಲ ಖಾಲಿಯಾಗಿದೆ, ಕ್ಯಾರೆಟ್ ಮಾತ್ರ ಐತೆ, ಅದಿದೆ. ಏಕೆಂದರೆ ತರಕಾರಿ ಇವತ್ತು ಸಂತೆ, ಬುಧವಾರ. ಸೊ ನಾವು ವೀಕ್ಲಿ ಎಷ್ಟು ಬೇಕು ತರಕಾರಿಗಳನ್ನ ತಂದು ಇಟ್ಕೊಂಡಿರ್ತೀವಿ. ಡೈಲಿ ಚಪಾತಿಗೋಸ್ಕರ, ರೊಟ್ಟಿಗೋಸ್ಕರ, ಪಲ್ಯ ಏನಾದರೂ ನಾವು ಮಾಡೇ ಮಾಡ್ತೀವಿ. ಹಾಗಾಗಿ ತರಕಾರಿ ಕೂಡ ಖಾಲಿಯಾಗಿತ್ತು ಮನೆಯಲ್ಲಿ, ಬುಧವಾರ ಸಂತೆ ಇರೋದ್ರಿಂದ. ಸೊ ಅದು ನಾನಿಲ್ಲಿ ತರಕಾರಿ ಟ್ರೇನಲ್ಲಿ ನಾನು ಈ ಥರ ಕಾಳುಗಳನ್ನ ಇಟ್ಕೊಂಡಿದ್ದೀನಿ. ಏಕೆಂತಂದರೆ ನಾನು ತರಕಾರಿನ ಡೈಲಿ ಯೂಸ್ ಮಾಡ್ತೀನಿ. ಅದನ್ನು ಎಳೆದು ಡೈಲಿ ತಗೊತಾನೆ ಇರಬೇಕು. 3 ಟೈಮ್ಸ್ 3 ಟೈಮ್ ಅಡುಗೆ ಮಾಡಿದ್ರು ಕೂಡ ತಗೊಳಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮೇಲ್ಗಡೆ ಪ್ಲೇಟ್ ಥರ ಇರೋದ್ರಲ್ಲೇ ತರಕಾರಿನ ಇಟ್ಕೊಂಡು ಕೆಳಗಡೆ ತರಕಾರಿ ಟ್ರೇ ಇಡೋದ್ರಲ್ಲಿ ನಾನು ಈ ಥರ ಕಾಳುಗಳು, ಇಲ್ಲಿ ಇದ್ಕಿದ ಬೇಳೆ, ಅವರೆಕಾಳು ಸೀಸನಲ್ಲಿ ಇದ್ಕಿದ ಬೇಳೆ ಮಾಡ್ಕೊಂಡಿದ್ವಿ. ಸೊ ಆ ಇದ್ಕಿದ ಬೇಳೆ ಇಟ್ಕೊಂಡಿದ್ದೀನಿ. ಹಾಗೆ ತಗಣಿಕಾಳು ವಡೆ ಮಾಡ್ತಾರೆ. ಸೊ ಹಬ್ಬಕ್ಕೆ ಊರಿಗೆ ಹೋಗಲ್ಲ ಅಂಥೇಳಿ ನಮ್ಮಮ್ಮ ಅಲ್ಲೇ ಮಾಡ್ಕೊ ಅಂತೇಳಿ ಕೊಟ್ಟು ಕಳಿಸಿದ್ರು. ಹಾಗೆ ಈ ಥರ ಕಡಲೆಕಾಳು ನಾವು ರೇರಾಗಿ ಯೂಸ್ ಮಾಡುವಂಥದ್ದು. ಬಟಾಣಿ, ಕಡಲೆಕಾಳು, ಹುರುಳಿಕಾಳು, ತಗಣಿಕಾಳು, ಅವರೆಕಾಳು, ಹಾಗೆ ಕಡಲೆ ಹಿಟ್ಟು, ಈ ಥರ
ಈ ಥರ ನಾವೇನು ಮಾಡ್ತೀವಿ ಅಂತಂದರೆ ಫ್ರಿಜ್ ಒಳಗೆ ಇಟ್ಕೊಂಡಿರ್ತೀವಿ. ಬೇಗ ಹುಳು ಆಗಿ ಹಾಳಾಗದೇ ಇರುವಂಥದ್ದನ್ನು ಮಾತ್ರ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಡೈಲಿ ಯೂಸ್ ಮಾಡುವಂಥ ಕಾಳುಗಳನ್ನ ಕೂಡ ನಾನೇನು ಇಟ್ಟಿರಲ್ಲ ಅಲ್ಲಿ. ಸೊ ನನ್ನ ಫ್ರಿಜ್ಜಲ್ಲಿ ನಾನು ಹೇಳ್ದಂಗೆ ಅದೇ ರೀತಿ ಹುಳಿ ಆಗಲಿ ಸಾಂಬಾರಾಗಲಿ ಮಾಡಲ್ಲ. ಸೊ ಸಂಡೇ ಏನಾದ್ರು ನಾನ್ ವೆಜ್ ಮಾಡಿ ಇಟ್ಟಿದ್ರೆ ಮಾತ್ರ ನಾನು ಅಲ್ಲಿ ಇಡೋದು ಅಂತಲೇ ಹೇಳ್ಬೋದು. ಇದು ನನ್ನ ಫ್ರಿಜ್ ಟೂರ್. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಐ ಹೋಪ್ ನನ್ನ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸಿ, ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.